43ನೇ ಕ್ಷೇತ್ರದ ಕಡೆಗೆ ಗಮನ ಹರಿಸೋಣ. ವಿ ವಿಲ್ ಸ್ಟಾರ್ಟ್ ನೌ. ತುಮಕೂರು ಜಿಲ್ಲೆಯ ಪ್ರಮುಖ ಕ್ಷೇತ್ರ ಮಧುಗಿರಿ. ಕಾಂಗ್ರೆಸ್ ಜೆಡಿಎಸ್ ಹಣಾಹಣಿಗೆ ಹೆಸರಾದಂಥ ಕ್ಷೇತ್ರ. ಈ ಬಾರಿ ಮಧುಗಿರಿಯಲ್ಲಿ ಸವಾರಿ ಯಾರು ಮಾಡ್ತಾರೆ? ಖಾತೆ ತೆರೆಯಲು ರಣತಂತ್ರ ರೂಪಿಸಿದೆ ಕೇಸರಿ ಪಡೆ. ಶಾಸಕ ವೀರಭದ್ರಯ್ಯ ಕೆಎನ್ ರಾಜಣ್ಣ ನಡುವೆ ಬಿಗ್ ಫೈಟ್ ನಡೆಯುತ್ತಾ? ಈ ಬಾರಿ ಜೆಡಿಎಸ್ಗೆ ಏನಾದರೂ ಬಂಡಾಯದ ಶಾಕ್ ಏನಾದರೂ ಕಾದಿದೆಯಾ? ಮಾಜಿ ಶಾಸಕ ಕೆಎನ್ ರಾಜಣ್ಣ ಅವರಿಗೆ ಸುಲಭವಾಗಬಹುದಾ ಗೆಲುವು? ಕಳೆದ ಸಲ ಜೆಡಿಎಸ್ನ ವೀರಭದ್ರಯ್ಯನವರ ಬೆನ್ನಿಗೆ ಎಲ್ ಸಿ ನಾಗರಾಜ್ ನಿಂತ್ಕೊಂಡಿದ್ರು, ಈ ಸಲ ಟಿಕೆಟ್ ಸಿಗಬಹುದು ಅನ್ಕೊಂಡಿದ್ರು. ಜೊತೆಗಿದ್ದಂತ ಎಲ್ ಸಿ ನಾಗರಾಜ್ ಬಂಡಾಯ. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನ ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಇವಾಗ ಏನು ಅಡ್ಜಸ್ಟ್ಮೆಂಟೋ ಏನು ಮಾತುಕತೆನೋ ಗೊತ್ತಿಲ್ಲ. ವೀರಭದ್ರಯ್ಯನವರಿಗೆ ಮತ್ತೆ ಟಿಕೆಟ್ ಘೋಷಣೆ ಆಗಿದೆ. ಎಲ್ ಸಿ ನಾಗರಾಜು ಬಿಜೆಪಿ ಕಡೆಗೆ ವಾಲಿದ್ರೆ, ಬಂಡಾಯ ಇದ್ದು ಸ್ಪರ್ಧೆ ಮಾಡಿದ್ರೆ ಖಂಡಿತ ಹೊಡೆತ ಬೀಳುತ್ತೆ. ಹಾಗಾಗಿ ಏನು ಬೇಕಾದರೂ ಕೂಡ ಆಗಬಹುದು. ಬಿಜೆಪಿ ಇಸ್ ಟ್ರೇಲಿಂಗ್ ಬಿಹೈಂಡ್ ಕಾಂಗ್ರೆಸ್ ಇಸ್ ಅಬೌಟ್ 43-42%. ಜೆ ಡಿ ಎಸ್ ಪರವಾಗಿಲ್ಲ, ಒಂದು 20-25% ಇದೆ. ಈ ಥರದ್ದು ಏನೂ ಇಲ್ಲ. ಇನ್ಫ್ಯಾಕ್ಟ್ ಇತರರದ್ದು ಪಾತ್ರದಲ್ಲಿ ನಿಮಗೆ ಎಲ್ ಸಿ ನಾಗರಾಜು ನಿಂತ್ಕೊಂಡ್ರೆ ಅವರದ್ದೇ ಬರ್ತದೆ ಕಂಪ್ಲೀಟಾಗಿ. ಒಂದು 19% ಏನು ಕಾಣಿಸ್ತಾ ಇದೆ, ಆ ಎಲ್ಲ ಇತರರು ಅನ್ನೋದರಲ್ಲಿ ಎಲ್ ಸಿ ನಾಗರಾಜ್ ಅವರ ಹೆಸರೇ ಮುಂಚೂಣಿಯಲ್ಲಿದೆ. ಅದು ಮೋಸ್ಟ್ ಇಂಪಾರ್ಟೆಂಟ್. ಕಾರ್ಯಕರ್ತರ ಸಂಪರ್ಕದಲ್ಲಿ ಇರ್ತಾರೆ ವೀರಭದ್ರಯ್ಯನವರು. ಅಲ್ಪ ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಆದರೆ ವಯಸ್ಸಾಗ್ಬಿಡದೆ ಯಾಕೆ ಕೊಟ್ಟರು ಟಿಕೆಟು ಅಂತ ಕೂಡ ಜನ ಮಾತಾಡ್ಕೊಂಡ್ರು. ಎಚ್ ಡಿ ಕುಮಾರಸ್ವಾಮಿ ಅವರ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಹಾಲಿ ಶಾಸಕರ ಬಗ್ಗೆ ಅಸಮಾಧಾನ ಇದೆ. ಕಳೆದ ಚುನಾವಣೆಯಲ್ಲಿ ಜೊತೆಗಿದ್ದ ಎಲ್ ಸಿ ನಾಗರಾಜ್ ಅದೇ ಹೇಳದ್ನಲ್ಲ ನಾನು, ಕೈ ಕೊಡುವ ಸಾಧ್ಯತೆ ಇದೆ. ಈ ಬಾರಿ ಗೆಲ್ಲೇಬೇಕು ಅಂತ ರಾಜಣ್ಣನವರು ಒಂದು ಕಡೆ ಪಣ ತೊಟ್ಟಿದ್ದಾರೆ. ತಳಮಟ್ಟದ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ತಮ್ಮ ಅವಧಿಯಲ್ಲಿ ಮಾಡಿದ ಅಭಿವೃದ್ಧಿ ಯೋಜನೆಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಪುತ್ರ ವಿಧಾನ ಪರಿಷತ್ತಿನ ಸದಸ್ಯ ಆರ್ ರಾಜೇಂದ್ರ ಜನಪರವಾದ ಕೆಲಸಗಳನ್ನು ಮಾಡಿದ್ದಾರೆ. ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನುವ ಒತ್ತಾಯ ರಾಜಣ್ಣವರ ಮೈನಸ್. ಪರಮೇಶ್ವರ್ ಜಯಚಂದ್ರ ವಿರೋಧಿ ಬಣದಲ್ಲಿರೋದು ಮೈನಸ್. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಂ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.